ಹಲೋ ಹಾಯ್ ನಮಸ್ತೆ ಎಲ್ಲರಿಗೂ. ಕುಂದಾಪುರ ಕಹಿರುಚಿಯಿಂದ ಕೆಂಪು ಹರಿ ಸೊಪ್ಪಿನ ಪುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸೊಪ್ಪು ಕೆಂಪು ಹರಿವೆ ತೊಗೊಂಡ್ಬಂದು ಅದನ್ನು ಕ್ಲೀನಾಗಿ ಹಾಕಿ ತೊಳಿಬೇಕು. 3 ಸರ್ತಿ ತೊಳಿತೀನಿ. ಸೊಪ್ಪು ಮಾತ್ರ ನೀವು 2-3 ಸರ್ತಿ ತೊಳಿಬೇಕು, ಆವಾಗಲೇ ಕ್ಲೀನಾಗಿರೋದು. ಹಚ್ಚಿದ ಮೇಲೆ ತೊಳೆಯೋಕ್ಕೆ ಚೆನ್ನಾಗಿರಲ್ಲ. ಆಮೇಲೆ ಹಾಗೆ ಎಲ್ಲ ಒಂದು ದೊಡ್ಡ ಪಾತ್ರೆ ಹಾಕಿ ಜೋರಾಗಿ ನೀರು ಬಿಟ್ಕೊಂಡು 2-3 ಸರ್ತಿ ಈ ಥರ ತೊಳಿಬೇಕು ಫ್ರೆಂಡ್ಸ್. ಹಾಗೆ ತೊಳೆದ್ಬಿಟ್ಟು ತುಂಬ ಚೆನ್ನಾಗಿದೆ. ಕೆಂಪು ಹರಿವೆ ತುಂಬ ಚೆನ್ನಾಗಿರುತ್ತೆ. ಕೆಂಪು ಹರಿವೆ ದಂಟಿನ ಸೊಪ್ಪು, ವೈಟ್ ಬಿಳಿ ದಂಪಿನ ಸೊಪ್ಪು ಇರುತ್ತಲ್ಲ, ಅದೇ ಥರದ್ದು ಇದು ಕೆಂಪು ಹರಿವೆ. ಹುಳಿ ಮಾಡಿದರೂ ಚೆನ್ನಾಗಿರುತ್ತೆ, ಪಲ್ಯ ಮಾಡಿದರೂ ಚೆನ್ನಾಗಿರುತ್ತೆ. ನಾನೆಲ್ಲ ಗ್ರೇವಿ ಥರ ಮಾಡ್ತೀನಿ. ಚಿಕ್ಕದಾಗಿ ಹಚ್ಕೊಂಡು ಎಲ್ಲೂ ಸ್ಕಿಪ್ ಮಾಡಿ ಕೊನೆ ತನಕ ನೋಡಿ. ಒಂದು ಬಾಣಲಿಗೆ 1-2-3 ಚಮಚ ಎಣ್ಣೆ ಹಾಕ್ತೀನಿ, ಕೊಬ್ಬರಿ ಎಣ್ಣೆ. ಹಾಗೆ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸಾಸಿವೆ, ಮೆಂತ್ಯಕಾಳು, ನಂತರ ಕರಿಬೇವು ಇಷ್ಟೇ ಹಾಕೋದು. ಹಾಗೆ ಒಂದು ದಪ್ಪ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಕೆಂಪು ಇದರ ತನಕ, ಗೋಲ್ಡನ್ ಕಲರ್ ಬರೋ ತನಕ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡ್ರೆ ಬೇಗ ಮೆತ್ತಗಾಗುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಆಮೇಲೆ ಒಂದು ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ, ಇದ್ರ ಜೊತೆ ಟೊಮೆಟೊ ಸೇರಿಸ್ತೀನಿ. ಟೊಮೆಟೊನೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊಪ್ಪು ಆಮೇಲೆ ಹಾಕೋದು. ಇವಾಗ ಹಚ್ಚಿ ಇಟ್ಕೊಂಡಿರೋ ಸೊಪ್ಪು ಹಾಕಿ ಈರುಳ್ಳಿ ಟೊಮೆಟೊ ಜೊತೆನೇ ಚೆನ್ನಾಗಿ ಫ್ರೈ ಮಾಡಬೇಕು. ಸರಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಮತ್ತೆ ಇರಬೇಕು. ಈ ಸೊಪ್ಪು ನೋಡೋಕ್ಕೆ ಇಷ್ಟಿದೆ, ಆಮೇಲೆ ಬೆಂದಮೇಲೆ ಇಷ್ಟ ಆಗುತ್ತೆ ಫ್ರೆಂಡ್. ಹಾಗೆ ತೆಂಗಿನಕಾಯಿ ತುರಿದೆ, ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದೆ, ಗಟ್ಟಿಯಾಗಿದೆ. ಹಾಗೆ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಮನೆಯಲ್ಲೇ ಮಾಡಿರೋವಂಥ ಮಸಾಲ ಪುಡಿ ಸ್ವಲ್ಪ ಹಾಕ್ತೀನಿ. ಹಾಗೆ ನಾನು ಒಂದು ಅರ್ಧ ಕಪ್ಪು ತೊಗರಿಬೇಳೆ, 4 ಚಮಚ ಶೇಂಗಾ ಬೀಜ, ಇದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಇದ್ರ ಜೊತೆ ಸೇರಿಸ್ಬಿಟ್ಟು, ಹಾಗೆ ಹುಣಸೆಹಣ್ಣು ರಸ ಹಾಕಿಬಿಟ್ಟು ಸ್ವಲ್ಪ, ಹಾಗೆ ಮನೇಲಿ ಮಾಡಿರುವಂಥ ಹುಳಿ ಪುಡಿ ಸ್ವಲ್ಪ ಹಾಕಿಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು, ಹಾಗೆ ಚೆನ್ನಾಗಿ ತಿರ್ಸ್ತಾನೆ ಇರಬೇಕು. ನಿಮಗೆ ಚಪಾತಿ ತಿನ್ನೋದಾದರೆ ಗಟ್ಟಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಸ್ವಲ್ಪ ನೀರು ಹಾಕಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಿದರೆ ಚೆನ್ನಾಗಿರುತ್ತೆ. ಉಪ್ಪು ಖಾರ ಹುಳಿ ಎಲ್ಲ ಇರಬೇಕು. ಇದು ಹುಳಿ ಅಂತಲೇ ಹೇಳೋದು, ಕೆಂಪು ಹರಿವೆ ಸೊಪ್ಪಿನ ಹುಳಿ. ಆಯಿತು, ಮತ್ತೆ ಸಿಗೋಣ. ಮುಗಿದೇ ಹೋಯಿತು. ಹರಿವೆ ಸೊಪ್ಪಿನ ಹುಳಿ ಮುಗಿದೇ ಹೋಯಿತು. ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಕಾಯ್ತಾ ಇರಿ.